ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ವಾಹಿನಿಗೆ ಸ್ವಾಗತ. ರಾಜ್ಯದಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗು ಹೋಗುಗಳನ್ನ ತಿಳಿಯಲು ವೀಕ್ಷಿಸಿ ಕನ್ನಡ ನಾಡು ಯೂಟ್ಯೂಬ್ ಚಾನೆಲ್. ಸಬ್ಸ್ಕ್ರೈಬ್ ಮಾಡುವುದನ್ನ ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಕನ್ನಡಿಗರಿಗೆ
ಗಡಿಭಾಗದಲ್ಲಿದ್ದಂತಹ ಶಾಲೆಗಳ ಅಭಿವೃದ್ಧಿ ಆಗಬೇಕು, ಕನ್ನಡ ಅಭಿವೃದ್ಧಿ ಆಗಬೇಕು, ಪ್ರಾಧಿಕಾರ ಅಭಿವೃದ್ಧಿ ಆಗಬೇಕು ಎಂದ ಕಾರಣದಿಂದ ನಮ್ಮ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿಯವರು 100 ಕೋಟಿ ರೂಪಾಯಿ ಕನ್ನಡ ಭಾಗದ ಕನ್ನಡ ಭಾಗದಲ್ಲಿದ್ದಂತಹ ಗಡಿಭಾಗದಲ್ಲಿದ್ದಂತಹ ಶಾಲೆಗಳ ಅಭಿವೃದ್ಧಿ ಆಗಬೇಕು ಅನ್ನೋದ ಕಾರಣದಿಂದ ಸುಮಾರಾಗಿ 100 ಕೋಟಿ ರೂಪಾಯಿ ಅನ್ನೋದನ್ನು ಒದಗಿಸಿದಂತ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದಾರೆ. ಹಾಗಾಗಿ ಮತ್ತು ಈ ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂಲಕ ಇವತ್ತು ಈ ಭಾಗದಲ್ಲಿದ್ದಂತ ವಿಂಜಾರ ರಂಜಾನ್ ಹಬ್ಬವನ್ನ ನಾವು ನೆನಪು ಮಾಡಿಕೊಳ್ಳಬೇಕಾಗುತ್ತದೆ. 1956ರಲ್ಲಿ ಮೈಸೂರು ಭಾಗಕ್ಕೆ ಏನಿವತ್ತು ಉದಯವಾದಂತಹ ಸಂದರ್ಭದಲ್ಲಿ ತಾಯಿ ಭುವನೇಶ್ವರಿ ಹಂಪಿ ಸನ್ನಿಧಾನದಲ್ಲಿ ಮೊದಲನೇ ರಾಜ್ಯೋತ್ಸವ ನಡೆದಿರುವಂಥದ್ದು ಇದೆಲ್ಲ ನಾವು ಸದಾಕಾಲ ನಾವೆಲ್ಲರೂ ನೆನಪಿಟ್ಕೋಬೇಕಾಗುತ್ತೆ. ಅದೇ ರೀತಿ 1973ರಲ್ಲಿ ನವೆಂಬರ್ 1ನೇ ತಾರೀಖು ಮೈಸೂರು ಕರ್ನಾಟಕವಾದಂತಹ ಸಂದರ್ಭದಲ್ಲಿ ಅಂದಿನ ಮಹಾರಾಜರಂತಹ ಜಯಚಾಮರಾಜರ ಒಡೆಯರು ಅವರು ಮೊದಲನೇ ಬಾರಿಗೆ ಕನ್ನಡದ ನಕ್ಷವನ್ನು ಪೂಜಿಸಿ ಕನ್ನಡದ ಧ್ವಜ ಕನ್ನಡದ ಜ್ಯೋತಿ ಬೆಳಗಿಸಿದಂತ ಕನ್ನಡ ಮಿತಿಗೆ ನವೀಕರಣ ಮಾಡಿದಂತ ಸಾಂಕೇತಿಕ ಈ ಭಾಗ ಹಂಪಿ ಅನ್ನುವಂಥದ್ದು ಕೂಡ ನಾವೆಲ್ಲ ಕೂಡ ನೆನಪು ಮಾಡಿಕೊಳ್ಬೇಕಾಗುತ್ತೆ. ಅದಕ್ಕೂ ಸಲುವಾಗಿ ಪೂಜಾ ರಂಜಾನ್ ಸಾಹಿಬ್ರವರು ಏಕೀಕರಣ ಸಂದರ್ಭದಲ್ಲಿ ಅವರ ಜೀವನವನ್ನೇ ಹೋರಾಟದ ಮೂಲಕ ಕನ್ನಡ ಪರವಾದಂತಹ ಎಲ್ಲ ಹೋರಾಟಗಳಲ್ಲಿ ಆ ಎಲ್ಲ ವಿಚಾರಗಳನ್ನು ಪಿಂಜಾ ರಂಜಾನ್ ಸಾಹಿಬ್ರನ್ನ ನಾವು ನೆನಪು ಮಾಡಿಕೊಳ್ಳೋದ್ರ ಜೊತೆಗೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬಳ್ಳಾರಿಯಲ್ಲಿ ಕರ್ನಾಟಕ ವಿದ್ಯಾವರ್ಧ ಸಂಘ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಕರ್ನಾಟಕದ ರಾಜಕೀಯ ಪರಿಷತ್ ಆಗಿರ್ಬೋದು, ಕನ್ನಡದ ಏಕೀಕರಣ ಪರಿಷತ್ ಆಗಿರ್ಬೋದು, ಹಲವಾರು ಸಂಘ ಸಂಸ್ಥೆಗಳ ಕೊಡುಗೆ ವಿಶೇಷವಾದಂತಹ ಸ್ಮರಣೆಯನ್ನು ಮಾಡಬೇಕಾಗುತ್ತೆ. ಇಂಥ ಶ್ರೀಮಂತ ಇತಿಹಾಸದಂತಹ ಪರಂಪರೆಯಂತಹ ವೈಭವದಿಂದ ಕೂಡಿರುವಂತಹ ನಮ್ಮ ಕನ್ನಡವನ್ನು ಕರ್ನಾಟಕವನ್ನು ಇನ್ನಷ್ಟು ಎಚ್ಚರಿಕೆ ಬೆಳೆಸಬೇಕು ಅನ್ನೋ ಕಾರಣದಿಂದ ಶ್ರೀಮಂತವನ್ನು ಬೆಳೆಸಬೇಕು ಅನ್ನೋ ಕಾರಣದಿಂದ ನಮ್ಮೆಲ್ಲರ ಮೇಲೆ ಜವಾಬ್ದಾರಿಯಿಂದ ಇದೆ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವತ್ತೇನು ತಾವು ಆನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡ್ತಾ ಇದ್ರು ನಮ್ಮ ಈ ಭಾಗದ ಸನ್ಮಾನ್ಯ ಶಾಸಕರಾದಂತ ಸನ್ಮಾನ್ಯ ಸೋಮಶೇಖರ್ ಇದ್ದರು ಶ್ರೀರಾಮುಲು. ಇವತ್ತು ಕನ್ನಡ ಏಕೀಕರಣ ಸಲುವಾಗಿ ನಮ್ಮ ಈ ಭಾಗದ ಪಂಜಾಬ್ ರಂಜಾನ್ ಸಾಹ್ ಅವ್ರನ್ನ ಒಂದು ಕೃತಿ ಇಡಬೇಕು ಅಂತೇಳಿ ನಮ್ಮ ಶಾಸಕರು ಒತ್ತಾಯ ಮಾಡಿದ್ರೆ ಕಳೆದ ವಾರ ಇವತ್ತು ಪಂಜಾಬ್ ರಂಜಾನ್ ಸಾಹ್ ಅವ್ರನ್ನ ಅವರ ಕೃತಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧಿಕಾರಿಗಳ ನಿವಾಸದ ಕಡೆ ಬಲ್ಲಿಡಿದಂತ ಅಲ್ಲಿ ಪ್ರಣಾಮದಲ್ಲಿ ಅವರು ಪಂಜಾಬ್ ರಂಜಾನ್ ಸಾಹ್ ಅವ್ರನ್ನ ಪುತ್ರನಿಟ್ಟು ಲೋಕಾರ್ಪಣೆ ಮಾಡುವಂತ ಕೆಲಸ ಅವರು ನಾವೆಲ್ಲರೂ ಮಾಡಿದ್ವಿ. ಅದಕ್ಕೋಸ್ಕರವಾಗಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ನಿಶ್ಚಿತ್ರ ಬಂದಿದ್ದರು ಬಂದಂತ ಟೈಮಲ್ಲಿ ಶ್ರೀರಾಮುಲು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರುಗಳು ನಾವೆಲ್ಲ ಕಡೆ ಕನ್ನಡ ಸಲುವಾಗಿ ಕನ್ನಡದ ಏಳಿಗೆ ಸಲುವಾಗಿ ನಾವು ಅಲ್ಲಿ ಹೋಗ್ತಿರ್ತೀವಿ. ನಮ್ಮೆಲ್ಲರಿಗೂ ಬಸ್ ಪಾಸ್ ಬೇಕು ಅಂತ ನಿಶ್ಚಿತ್ರ ಬಂದು ಕೇಳಿಕೊಂಡಂತ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿದ್ದಂತ ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ಉಚಿತವಾಗಿ ಬಸ್ ಪಾಸ್ ಕೆಲಸ ಅದಕ್ಕೋಸ್ಕರವಾಗಿ ಬಳ್ಳಾರಿಯ ಕನ್ನಡ ಸಾಹಿತ್ಯ ಪರಿಷತ್ ಸಲುವಾಗಿ ಇವತ್ತು ಸುಮಾರಾಗಿ ನಿವೇಶನ ಸಲುವಾಗಿ 0.25 ಎಕರೆ ಪ್ರದೇಶವನ್ನು ಗುರುತಿಸಿ ಅಲ್ಲಿ ಭವನವನ್ನು ಕೂಡ ಕಟ್ಟಿಸಿ ಅಲ್ಲಿ ಉದ್ಘಾಟನೆ ಕೂಡ ಆಗಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ವಿಚಾರ ಗಡಿ ಆಗಿರ್ಬೋದು ಭಾಷೆ ಆಗಿರ್ಬೋದು ಗಡಿ ಭಾಷೆ ಇವತ್ತು ದಿನ ಜನ ವಿಚಾರ ಬಂದಂತ ಟೈಮಲ್ಲಿ ನಾವೆಲ್ಲರನ್ನು ಒಂದಾಗಿ ಒಗ್ಗಟ್ಟಾಗಿ ಕನ್ನಡ ಪರವಾಗಿ ಎಲ್ಲ ಹೋರಾಟಗಳನ್ನು ಮಾಡುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಅದಕ್ಕೋಸ್ಕರ ವಿಶೇಷವಾಗಿ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅನೇಕ ನಿರ್ಧಾರಗಳನ್ನು ತಗೊಳ್ಳುವಂತ ಕೆಲಸ ಕೂಡ ಮಾಡಿ. ಯಾಕಂದ್ರೆ ಈ ಭಾಗದಲ್ಲಿ ತೆಲುಗು ಕನ್ನಡ ಇವೆಲ್ಲ ಒಂದು ಅಣಕಮಂದರಾಗಿ ಜೀವನ ಮಾಡುವಂತ ಈ ಪ್ರದೇಶದಲ್ಲಿ ನಮ್ಗೆ ಯಾವುದೇ ರೀತಿಯಿಂದ ಇವತ್ತು ನಮ್ಮ ಭಾಷೆ ಏನಿದೆಯೋ ನಮ್ಮ ಕನ್ನಡ ಏನಿದೆಯೋ ನಮ್ಮ ಮಾತೃಭಾಷೆ ಕನ್ನಡ ಏನಿದೆಯೋ ಅದನ್ನು ಬೆಳೆಸುವಂತ ಕೆಲಸ ಅದರ ಕೀರ್ತನೆ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು ನಮ್ಮ ಭಾಗದ ಶಾಸಕರಾದಂತ ಸಂಬಂಧ ಸೋಮಶೇಖರ ರೆಡ್ಡಿ ಆಗಿರ್ಬೋದು ಎಲ್ಲ ಕನ್ನಡ ಶಾಲೆಗಳಿಗೆ ಒತ್ತನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಎಲ್ಲ ಶಾಲೆಗಳಲ್ಲಿ ಈ ಜಿಲ್ಲೆಯಲ್ಲಿದ್ದಂತ ಎಲ್ಲ ಶಾಲೆಗಳಿಗೆ ವಿಶೇಷವಾಗಿ
ವಿಶೇಷವಾಗಿ ಶಿಕ್ಷಣಕ್ಕೆ